ವೀಕ್ಷಕ ಬಾಂಧವರಿಗೆಲ್ಲ ನನ್ನ ಶರಣಾರ್ಥಿಗಳು. ನಾನು ಸಂಗೈ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶೀರ್ವಾದ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದ್ರೆ ಮಕ್ಕಳಿಗೆ ಹಸಿವಾಗಿ. ಯಾಕಂದರೆ ಈಗ ಮಕ್ಕಳು ಊಟ ಮಾಡಿಸ್ಬೇಕಾದ್ರೆ ಎಷ್ಟು ಪ್ರಾಬ್ಲಮ್ ಇದೆ ಎಲ್ಲರಿಗೂ. ಎಷ್ಟು ಇದು ಮೊಬೈಲ್ ಕೊಡ್ತಾರೆ, ಇದನ್ನು ಮಾಡ್ತಾರೆ, ಟಿ ವಿ ತೋರಿಸ್ತಾರೆ. ಒಂದು ಟಿ ವಿ ತೋರಿಸಿ ನಡೀತಿತ್ತು. ಈಗ ಮೊಬೈಲು ಇದನ್ನು ಆಟ ಆಡ್ತಾರೆ, ಅದ್ರಾಗ ಮೊಬೈಲ್ನ ಕ್ಯಾಮ್ರಿ ಇದನ್ನು ಮಾಡಿ ಆ ಥರ ಮಾಡಿದ್ರೆ ಊಟ ಮಾಡ್ತಾವೆ. ಈಗ ಅಲ್ಲಿಗೆ ಬಂದೈತಿ. ಈಗ ಅದಕ್ಕೆ ಇನ್ನೂ ಮುಂದೆ ಟೆಕ್ನಾಲಜಿ ಬಂತಂದ್ರೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ. ಊಟ ಮಾಡಿಸ್ಕೊಂತ ಆಡ್ಕೊತ ಹಿಂಗೆ ದೂರಕ್ಕೆ ಹೋಗ್ತಾರೆ. ಹಿಂಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಊಟ ಮಾಡ್ಬೇಕಾದ್ರೆ ಹಠ ಮಾಡ್ತಾವೆ. ಆ ಪ್ರಾಬ್ಲಮ್ಗೆ ನಿಮಗೆ ಇವತ್ತು ಒಂದು ಮನೆ ಮದ್ದು ಹೇಳ್ತೀನಿ ನಾನು. ಅದ್ಭುತವಾದಂಥ ಮನೆ ಮದ್ದು. ಇದರ ಮಾಹಿತಿ ಹೇಳ್ತೀನಿ. ಇದನ್ನು ನೀವು ಮಾಡಿ ಇದ್ರ ಉಪಯೋಗ ತೊಗೊಂಡ್ರೆ ನನಗೆ ಹೇಳಿದ್ದು ಸಾರ್ಥಕ ಆಗುತ್ತೆ. ಮತ್ತು ಅದಕ್ಕಿಂತ ಪೂರ್ವದಲ್ಲಿ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ಹುರುಪು ತುಂಬ್ತಿರಲ್ಲ ತುಂಬ್ರಿ. ಇದರಿಂದ ನಿಮ್ಗೆ ಯಾವುದೇ ಥರದ ಕರೆನ್ಸಿ ಕಟ್ಟಾಗೋದು ಅಥವಾ ರೊಕ್ಕ ಕಟ್ಟಾಗೋದು ಏನೂ ಆಗೋದಿಲ್ಲ. ದಯವಿಟ್ಟು ಮಾಡಿ ಹೆಲ್ಪ್ ಮಾಡಿರಿ ಅಂತ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಏನಪ್ಪ ಅಂದ್ರೆ 10 ಗ್ರಾಮ್ ಶುಂಠಿ ಪುಡಿ ತೊಗೋಬೇಕು. ಅಥವಾ ಚೂರ್ಣ ಅಂದ್ರೆ ಅಂತಾರ, ಆಯುರ್ವೇದಿಕ್ ಭಾಷೆದೊಳಗೆ ಚೂರ್ಣ ಅಂತಾರೆ, ಸರಳ ಭಾಷೆದಾಗ ಪುಡಿ ಅಂತೀವಿ ನಾವು, ಅಥವಾ ಪೌಡರ್ ಅಂತ. ಆ ಪೌಡರ್ ತೊಗೋಬೇಕು. 5 ಗ್ರಾಮು ಜೀರಿಗೆ ಪುಡಿ, 5 ಗ್ರಾಮು ಅಜ್ವಾನದ ಪುಡಿ. ಇವನ್ನ ಒಂದು ಚಿಟಿಕೆ ಕಲ್ಲುಪ್ಪು, ಒಂದು ಚಿಟಿಕೆ ಸೈಂಧವ ಲವಣ. ಈ ಶುಂಠಿ ಇವನ್ನ ಪುಡಿ ಮಾಡಬೇಕಾದ್ರೆ, ಜೀರಿಗೆ ಶುಂಠಿನ ಮತ್ತು ಅಜ್ವಾನನ ಪುಡಿ ಮಾಡ್ಬೇಕಾದ್ರೆ ಸಪ್ರೇಟ್ ಹುರಿಬೇಕು. ಅವನ್ನ ಬಿಸಿ ಮಾಡಬೇಕು. ಪುಡಿ ಸಣ್ಣ ಕಟ್ ಮಾಡಿ ಪುಡಿ ಮಾಡಿ ಇದು ಶುಂಠಿನ ಸಣ್ಣ ಕಟ್ ಮಾಡ್ಬೇಕು. ಮಾಡಿ ಫ್ರೈ ಮಾಡ್ಬೇಕು, ಅಂತ ಹುರಿಬೇಕು. ಆನಂತರ ಇದನ್ನು ಜೀರಿಗೆ ಹುರಿಬೇಕು. ಆನಂತರ ಅಜ್ವಾನ ಹುರಿಬೇಕು. ಇವನ್ನ ಹುರಿದು ಒಂದು ಪ್ರಮಾಣದಾಗ ಹುರಿದು, ಈಗ ನಾ ಹೇಳಿದ್ದ ಔಷಧಿ ಎಷ್ಟು ದಿನ ಆಗುತ್ತೆ ನಿಮಗೆ? 10 ದಿನ ಆಗುತ್ತೆ. 10 ದಿನಕ್ಕಾಗಷ್ಟು ಅಷ್ಟರೊಳಗೆ ನಾ ಇದನ್ನು ಮಾಡ್ತೇವೆ. ಊಟ ಮಾಡೋಕ್ಕೆ ಚಲೋ ಮಾಡ್ತೇವೆ ಮಕ್ಕಳು. ಅಂಥದ್ದು ಔಷಧ ನಿಮ್ಗೆ ಹೇಳ್ತೀನಿ ನಾನು. ಏನಪ್ಪ ಅಂದ್ರೆ ಇವಕ್ಕೆ ಇದನ್ನು ಪುಡಿ ಮಾಡ್ತೀವಿ. ಏನೇನು ಶುಂಠಿ, ಜೀರಿಗೆ ಮತ್ತು ಅಜ್ವಾನ ಪುಡಿ ಮಾಡ್ತೀವಿ. ಎಷ್ಟು ತೊಗೋಬೇಕಂತ ಹೇಳಿಬಿಟ್ಟಿನಿ. ಶುಂಠಿ 10 ಗ್ರಾಮ್, ಜೀರಿಗೆ 5 ಗ್ರಾಮ್, 5 ಗ್ರಾಮ್ ಅಜ್ವಾನ ಇವನ್ನ ತೊಗೊಂಡು ಇದನ್ನು ಮಾಡ್ತೀವಿ. ಮಾಡಿ ಪುಡಿ ಮಾಡ್ತೀವಿ. ಆ ಪುಡಿಗೆ ಕಲ್ಲುಪ್ಪಿನ ಪುಡಿ 1 ಚಿಟಿಕೆ ಹಾಕ್ತೀವಿ. ಆನಂತರ 1 ಚಿಟಿಕೆ ಸೈಂಧವ ಲವಣ ಪುಡಿ. ಸೈಂಧವ ಲವಣ ಅಂತ ಸಿಗ್ತೈತಿ, ರೆಂಡಿ ಅಂಗಡಿಗೆ ಸಿಗ್ತೈತೆ. ಅದು ರಾಕ್ ಸಾಲ್ಟ್ ಅಂತಾರೆ, ಅದು ಸಿಗ್ತೈತೆ. ಅದು ತೊಗೊಂಡು 1 ಚಿಟಿಕೆ, ಬೇಡ ಒಂದು ಅರ್ಧ ಚಮಚ ಹಾಕಿರಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಒಂದು ಅರ್ಧ ಚಮಚ ಕಲ್ಲುಪ್ಪು ಹಾಕಿರಿ. ಪುಡಿ ಕಲ್ಲುಪ್ಪಿನ ಪುಡಿ ಮಾಡಿದ್ದು ಹಾಕಿರಿ. ಆ ನಂತರ ಇದನ್ನು ಈ ಪುಡಿನ ಏನು ಮಾಡಬೇಕು ಅಂದ್ರೆ ಬಿಸಿ ನೀರಾಗ ಕುದಿಸಾಕಿಡ್ಬೇಕಲ್ಲ. 1 ಚಿಟಿಕೆ ಪೌಡರ್ನ ಹಾಕಿ ಅಥವಾ ಆಗಲಿಲ್ಲಪ್ಪ ಬಿಸಿ ನೀರಾಗ ಕುದಿಸೋಕೆ ಆಗೋದಿಲ್ಲ ಹಿಂಗೈತಿ ಅಂದ್ರೆ ನೀವು ಊಟ ಮಾಡಿಸ್ತೀರಿ ಪಪ್ಪಗೆ. ಆ ಊಟದಾಗ 1 ಚಿಟಿಕೆ ಹಾಕೋದು. 1 ಚಿಟಿಕೆ ಹಂಗೆ ಹಾಕ್ಬೇಕಂದ್ರೆ ದೇಶಿ ಹಚ್ಕೊಂಡು ತುಪ್ಪ. ಇದನ್ನು ಮೊದಲನೇ ತುತ್ತು ಅನ್ನದೊಳಗೆ, ಮೊದಲನೇ ತುತ್ತು ಊಟ ಮಾಡ್ತಾರಲ್ಲ ಆ ಮಗುವಿಗೆ ಮೊದಲನೇ ತುತ್ತಿನೊಳಗೆ 1 ಚಿಟಿಕೆ ಈ ಪೌಡರ್ ಹಾಕಿ 1 ಚಮಚ ತುಪ್ಪ ಹಾಕಬೇಕು. ದೇಶಿ ಹಚ್ಕೊಂಡು ತುಪ್ಪ ಅಂದ್ರೆ ಮತ್ತು ಬೇರೆ ಅವು ಬೇರೆ ತುಪ್ಪ ಅವು ಅಲ್ಲವು. ಇದು ತುಪ್ಪಕ್ಕೆ, ಈ ದೇಶಿ ಹಚ್ಚಿನ ತುಪ್ಪಕ್ಕೆ 1 ಚಮಚ ಹಾಕಬೇಕು. ಬಿಸಿ ಅನ್ನ ಹಾಕಿ ಅದನ್ನು ಮಿಕ್ಸ್ ಮಾಡಿ ತಿನ್ನಿಸ್ಬೇಕು ಅದನ್ನು ಪಾಪುಗೆ. ಕನಿಷ್ಠ 15 ದಿನ ಮಾಡ್ಬೇಕು. 10 ದಿನ ಮಾಡಿರೋಂತ ನಡೀತಿದೆ. ಆದರೂ 15 ದಿನ ಮಾಡಿದ್ರು ಅಂದ್ರೆ ಒಳ್ಳೆ ಊಟ ಮಾಡೋಕ್ಕೆ ಚಲೋ ಮಾಡ್ತಾವೆ ಮಕ್ಕಳು. ಅದಕ್ಕೆ ಇಂಥದ್ದು ಅದ್ಭುತ ಮಾಹಿತಿ ನಿಮ್ಗೆ ಹೇಳೀನಿ ನಾನು. ಇಂಥದ್ದು ಮಾಹಿತಿ ತೊಗೊಂಡು ಮತ್ತೆ ಬಿಟ್ಟೇತೀನಿ. ಮತ್ತು ನಮ್ಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಬಿಟ್ಟೇತೀನಿ. ಅಲ್ಲಿವರೆಗೂ ಈ ಸಂಗೈ ಸ್ವಾಮಿಗೆ ಶರಣಾರ್ಥಿಗಳು.